ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಿಮ್ಮ ಮುಂದಿಗೆ ರಾಶಿ ಮಿಷನ್ ಮಾರಾಟಕ್ಕಾದರೆ ತಗೊಂಬಂದಿನಿ. ಈ ಮಿಷನ್ ಬಗ್ಗೆ ಪೂರ್ತಿ ಡೀಟೇಲ್ಸ್ ಕೊಡೋ ಮುಂಚೆ ಸಣ್ಣ ಇನ್ಫಾರ್ಮೇಷನ್. ನೀವು ಯಾವುದೇ ಕಾರಣಕ್ಕೆ ಆನ್ಲೈನಲ್ಲಿ ಮಾತ್ರ ಅಡ್ವಾನ್ಸ್ ಅದು ಪ್ಲೇ ಮಾಡೋಕೆ ಹೋಗಬೇಡ್ರಿ. ಡೈರೆಕ್ಟಾಗಿ ಗಾಡಿ ಹತ್ರ ಆ ಮಿಷನ್ ಹತ್ರ ಹೋಗಿ ಮಿಷನ್ ನೋಡ್ಕೊಳ್ರಿ. ಹಾಗೆ ಲೇಟ್ ಮಾಡಿದ್ರೆ ಹಿಡಿದ್ರಾಗ ಹೋಗ್ಬಿಡೋಣ. ನಮ್ಮ ಚಾನಲ್ ಮಾತ್ರ ಹೊಸದ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೈತೆ ರಾಶಿ ಮಿಷನ್. ಇದು ಮಾಡಲ್ ಬಂದ್ಬಿಟ್ಟು 2021 ಮಾಡಲು, 2021. ಹಾಗೆ ಮಿಷನ್ ಅಷ್ಟು ನೋಡ್ಕೊಂಡ್ರೆ ಓವರಾಲಾಗಿ ಗುಡ್ ಕಂಡೀಷನಾಗ ಐತೆ ಅಂತಲೂ ಓನರ್ ಆದರೆ ಹೇಳ್ತಿದ್ದಾರೆ. ಡಾಕ್ಯುಮೆಂಟ್ಸ್ ಕೂಡ ಕ್ಲಿಯರ್ ಅಂತ ಹೇಳ್ತಿದ್ದಾರೆ. ಹಾಗೆ ಇದು ಲೊಕೇಶನ್ ಬಂದ್ಬಿಟ್ಟು ಬೆಳಗಾವಿ ಡಿಸ್ಟಿಕ್, ಬೆಲಹೊಂಗಲ ತಾಲೂಕು, ಕುರವೈಕೊಪ್ಪ ವಿಲೇಜಲ್ಲಾದರೆ ಮಾರಾಟಕ್ಕೆ ಸಿದ್ಧವಾಗೈತಿ. ಬೆಳಗಾವಿ ಡಿಸ್ಟಿಕ್ಕು, ಬೆಲಹೊಂಗಲ ತಾಲೂಕು, ಕುರವೈಕೊಪ್ಪ. ಹಾಗೆ ಓನರ್ ಪ್ರೈಸ್ ಬಂದ್ಬಿಟ್ಟು 3,90,000 ಹೇಳ್ತಿದ್ದಾರೆ. ಇದು ಫಿಕ್ಸ್ಡ್ ಪ್ರೈಸ್ ಎಲ್ಲ ಕಡಿಮೆ ಮಾಡ್ತೀವಿ ಅಂತಲೂ ಓನರ್ ಆದರೆ ಹೇಳಿದ್ದಾರೆ. ಓನರ್ ನಂಬರ್ ಕೆಲ ಟೈಟ್ಲ್ನಾಗ ಕೊಟ್ಟಿರ್ತೇನೆ. ನಿಮಗೆ ಮಿಷನ್ ಬೇಕಾದರೆ ಓನರ್ಗೆ ಕಾಲ್ ಮಾಡಿ. ಮಿಷನ್ ಸೇಲ್ ಆಗಿದ್ರೆ ಮಾತ್ರ ನಾನು ಓನರ್ ನಂಬರ್ ಟೈಟ್ಲಿಂದ ತೆಗೆದುಬಿಡ್ತೀನಿ. ಅವಾಗ ಮಿಷನ್ ಸೇಲ್ ಆದಂಗೆ ಲೆಕ್ಕ. ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ಓವರಾಲ್ ಇದೇ ವಿಡಿಯೋ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಮೀಟ್ ಆಗೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ.